ನಮಸ್ಕಾರ, ನಾನು ಶ್ರೀವತ್ಸ, ರಂಗಕರ್ಮಿ, ಪತ್ರಕರ್ತ. ಲೋಕಸಭಾ ಚುನಾವಣೆ ಮುಗಿದು ಫಲಿತಾಂಶವೂ ಬಂದಾಯಿತು. ಕೇಂದ್ರದಲ್ಲಿ ಸರ್ಕಾರ ಕೂಡ ರಚನೆಯಾಯಿತು. ಇದೀಗ ಸ್ಥಳೀಯ ಮಟ್ಟದಲ್ಲಿ ಆತ್ಮಾವಲೋಕನೆ, ಆತ್ಮವಿಮರ್ಶೆ, ವಿಶ್ಲೇಷಣೆಗಳು ಇವೆಲ್ಲ ಕಾರ್ಯಕರ್ತರಲ್ಲಿ ಶುರುವಾಗಿದೆ. ಅಂಥ ಕ್ಷೇತ್ರಗಳ ಪೈಕಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಸೋತವರು ಯಾರು, ಗೆದ್ದವರು ಯಾರು, ಇದೇನಿದು ಟೈಟಲ್ ಹೀಗಿದೆಯಲ್ಲ ಅನ್ಕೋಬೇಡಿ. ಇದು ಮೇಲ್ನೋಟಕ್ಕೆ ಎಲ್ರಿಗೂ ಗೊತ್ತಿರೋದೆ. ಆದರೆ ರಾಜಕೀಯದಲ್ಲಿ ಮೇಲೆ ಕಾಣೋದೇ ಬೇರೆ, ಒಳಗೆ ನಡೆಯೋದೇ ಬೇರೆ. ಹಾಗಾಗಿ ಸೋತ ಪಕ್ಷದಲ್ಲಿ ಗೆಲುವನ್ನು ಕಂಡವರು ಇರ್ತಾರೆ, ಗೆದ್ದ ಪಕ್ಷದಲ್ಲಿ ಸೋಲಿನ ಅನುಭವ ಕಂಡವರು ಇರ್ತಾರೆ. ಈಗ BJPಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಉತ್ತರ ಕನ್ನಡ ಕ್ಷೇತ್ರದಿಂದ ಗೆದ್ದಿದ್ದಾರೆ. ಆದರೆ ಆ ಪಕ್ಷದಲ್ಲಿಯೇ ಕೆಲವರಿಗೆ ಸೋಲಿನ ಭಾವನೆ ಮೂಡಿದೆ. ಗೊಂದಲ ಆಯಿತಾ? ಡೋಂಟ್ ವರಿ. ಹೊಸದಿಗಂತ ದಿನಪತ್ರಿಕೆಯ ಹುಬ್ಬಳ್ಳಿ ಬ್ಯೂರೋ ಮುಖ್ಯಸ್ಥ ವಿಠಲ್ ದಾಸ್ ಕಾಮತ್ ಅವರು ನಿಮ್ಮ ಗೊಂದಲವನ್ನು ನಿವಾರಣೆ ಮಾಡ್ತಾರೆ. ಆತ್ಮೀಯ ವೀಕ್ಷಕರೇ, ಹೊಸದಿಗಂತ ಡಿಜಿಟಲ್ಗೆ ಸ್ವಾಗತ. ನಾನು ವಿಠಲ್ ದಾಸ್ ಕಾಮತ್. ಲೋಕಸಭಾ ಚುನಾವಣೆ ಈಗಾಗಲೇ ಮುಗಿದಿದೆ. ಉಳಿದೆಲ್ಲ ಜಿಲ್ಲೆಗಳಂತೆ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಸಹ ಕಾಂಗ್ರೆಸ್ ಮತ್ತು BJPಯ ಮಧ್ಯೆ ಸೋಲು ಗೆಲುವಿನ ಲೆಕ್ಕಾಚಾರ ನಡೆದಿದೆ, ವಾದ ವಿವಾದ ನಡೆದಿದೆ. ಸೋಲನ್ನು ಇನ್ಯಾರದೋ ತಲೆಗೆ ಕಟ್ಟಲಿಕ್ಕೆ, ಗೆಲುವಿನ ಹಾರವನ್ನು ತಮ್ಮ ಕೊರಳಿಗೆ ಹಾಕ್ಕೊಳ್ಳಿಕ್ಕೆ ಸ್ಪರ್ಧೆ ನಡೆದಿದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ವಿಶ್ವೇಶ್ವರ ಹೆಗಡೆ ಕಾಗೇರಿ BJP ಅಭ್ಯರ್ಥಿಯಾಗಿ ಸುಮಾರು 337,000 ಮತಗಳ ಅಂತರದಿಂದ ಗೆಲುವು ಸಾಧಿಸಿ ದಾಖಲೆ ನಿರ್ಮಿಸಿದ್ದಾರೆ. ವಾಸ್ತವಿಕವಾಗಿ 1996 ಆಚೆ ಈಚೆಯಿಂದ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ BJPಯ ಗಂಡು ಮೆಟ್ಟಿನ ಕ್ಷೇತ್ರ. ಇಲ್ಲಿ ಅನಂತಕುಮಾರ್ ಹೆಗಡೆ 6 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಒಮ್ಮೆ ಸೋತಿದ್ದರು ಮಾರ್ಗರೇಟ್ ಅವರ ಎದುರು. ಹಿಂದುತ್ವದ ಅಡಿಯಲ್ಲಿ ಪ್ರಬಲ ಜಿಲ್ಲೆಯನ್ನಾಗಿ ಮಾಡಿ BJPಗೆ ಪ್ರತಿ ಬಾರಿ ಗೆಲುವನ್ನು ತಂದುಕೊಡುವ ಕೆಲಸ ಅನಂತಕುಮಾರ್ ಹೆಗಡೆಯವರಿಂದ ಆಗಿತ್ತು. ಬಟ್ ಈ ಬಾರಿ BJP ಹೈಕಮಾಂಡ್ ಅನಂತಕುಮಾರ್ ಹೆಗಡೆಯವರಿಗೆ ಟಿಕೆಟ್ ನಿರಾಕರಿಸಿತು ಮತ್ತು 6 ಬಾರಿ ಶಾಸಕರಾಗಿದ್ದ, ವಿಧಾನಸಭಾ ಅಧ್ಯಕ್ಷರೂ ಆಗಿದ್ದ ಮತ್ತು ಕಳೆದ 2023 ಶಿರ್ಸಿ ವಿಧಾನಸಭಾ ಕ್ಷೇತ್ರದಿಂದ ಸೋತಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಲೋಕಸಭಾ ಟಿಕೆಟ್ ನೀಡಿತ್ತು. ಅತ್ತ ಕಾಂಗ್ರೆಸ್ ಸಹ ಈ ಬಾರಿ ಶತಾಯ ಗತಾಯ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರವನ್ನು ತನ್ನದಾಗಿಸಿಕೊಳ್ಳಬೇಕೆಂದು ಹಠ ತೊಟ್ಟಿತ್ತು ಮತ್ತು ಅಲ್ಲಿಂದ ಖಾನಾಪುರ, ಬೆಳಗಾವಿ ಜಿಲ್ಲೆಯ ಖಾನಾಪುರ ಮತ್ತು ಕಿತ್ತೂರು ಎರಡು ವಿಧಾನಸಭಾ ಕ್ಷೇತ್ರಗಳು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಖಾನಾಪುರದ ಮಾಜಿ MLA ಅಂಜಲಿ ನಿಂಬಾಳ್ಕರ್ ಅವರಿಗೆ ಟಿಕೆಟ್ ನೀಡಿತ್ತು. ಹೀಗಾಗಿ ತುರುಸಿನ ಸ್ಪರ್ಧೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೆದಿತ್ತು. ಒಂದು ಕಡೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. 8ರಲ್ಲಿ ಕಾರವಾರ, ಭಟ್ಕಳ, ಶಿರ್ಸಿ, ಹಳಿಯಾಳ ಮತ್ತು ಕಿತ್ತೂರು 5 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ MLAಗಳಿದ್ದಾರೆ. ಖಾನಾಪುರದಲ್ಲಿ ಸ್ವತಃ ಅಂಜಲಿ ನಿಂಬಾಳ್ಕರ್ ಅವರ ತವರು ಕ್ಷೇತ್ರದಲ್ಲಿ BJP MLA ಇದ್ದಾರೆ. ಜೊತೆಗೆ ಕುಮಟಾ ಕ್ಷೇತ್ರದಲ್ಲೂ ಸಹ BJP MLA ಇದ್ದಾರೆ. ಯಲ್ಲಾಪುರ ಕ್ಷೇತ್ರದಲ್ಲೂ ಸಹ BJP MLA ಇದ್ದಾರೆ. ಆದರೆ ಹೆಬ್ಬಾರ್ ತಾಂತ್ರಿಕವಾಗಿ BJPಯಲ್ಲಿ ಇದ್ದರೂ ಸಹ BJPಯಿಂದ ಅಂತರ ಕಾಯ್ದುಕೊಂಡಿದ್ದಾರೆ. ಕಾಂಗ್ರೆಸ್ಸಿಗೆ ತುಸು ಹತ್ತಿರದಲ್ಲಿದ್ದಾರೆ. ಈ ಕಾರಣಕ್ಕಾಗಿ ಶಾಸಕರ ಅಂದಾಜಿನಂತೆ ನೋಡಿದರೆ ಇಡೀ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರಬಲ ಹಿಡಿತ ಕಾಂಗ್ರೆಸ್ಸಿಗಿತ್ತು. ಕಾಂಗ್ರೆಸ್ ಹೈಕಮಾಂಡ್ ಸಹ ಶತಾಯಿಗತ ಈ ಬಾರಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವು ಸಾಧಿಸಲೇಬೇಕೆನ್ನುವಂಥ ಟಾಸ್ಕನ್ನು ಎಲ್ಲ ಕಾಂಗ್ರೆಸ್ MLAಗಳಿಗೆ ನೀಡಿತ್ತು. ಇತ್ತ ವಿಶ್ವೇಶ್ವರ ಹೆಗಡೆ ಕಾಗೇರಿ BJPಯ ಅಭ್ಯರ್ಥಿಯಾದಾಗ ಸಹಜವಾಗಿ ಪರ ಮತ್ತು ವಿರೋಧ BJPಯ ಒಳಗಡೆನೆ ನಡೆದಿತ್ತು. ಅನಂತಕುಮಾರ್ ಬೆಂಬಲಿಗರಂತೆ ಯಾರು ಗುರುತಿಸಿಕೊಂಡಿದ್ರು, ಅವರು ಕಾಗೇರಿಯವರ ಅಭ್ಯರ್ಥಿತನಕ್ಕೆ ಒಳಗಿಂದಲೇ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದರು ಮತ್ತು ಕಾಗೇರಿಯವರಿಗೂ ಸಹ ಸಹಜವಾಗಿ ಕರಾವಳಿಯ ಭಾಗದಲ್ಲಿ ಅತ್ತ ಇತ್ತ ವಿರೋಧ ಇದೆ ಅನ್ನುವಂಥ ಒಂದು ಊಹಾಪೋಹ ಚುನಾವಣಾ ಸಂದರ್ಭದಲ್ಲಿ ದಟ್ಟವಾಗಿ ಕೇಳಿಬಂದಿದೆ. ಈ ಕಡೆ ಕಾಂಗ್ರೆಸ್ಸಿನ 5 ಶಾಸಕರಿಗೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಲೀಡನ್ನು ಒದಗಿಸುವ ಕೂಡ ಮೂಲಕ ಅಂಜಲಿ ನಿಂಬಾಳ್ಕರ್ ಅವರನ್ನು ಗೆಲ್ಲಿಸಬೇಕಾದಂಥ ಅನಿವಾರ್ಯತೆ ಇತ್ತು. ಈ ಉತ್ತರ ಕನ್ನಡ ಜಿಲ್ಲೆಯ ಯಾರು ಉಸ್ತುವಾರಿ ಸಚಿವರಾಗಿ ಭಟ್ಕಳ ಶಾಸಕ ಮಂಕಾಳ ವೈದ್ಯ ಇದ್ದಾರೆ.
ಮಂಕಾಳ ವೈದ್ಯ ಅವರಿಗೂ ಸಹ ದೊಡ್ಡ ಹೊಣೆ ಅಂಜಲಿ ನಿಂಬಾಳ್ಕರ್ ಅವರನ್ನು ಗೆಲ್ಲಿಸ್ಬರುವಂಥದ್ದು. ಜೊತೆಗೆ ಹಿರಿಯ ಶಾಸಕರು ಮಂತ್ರಿ ಸ್ಥಾನದ ಆಕಾಂಕ್ಷಿಗಳು ಆಗಿದ್ದಂಥ ಹಳಿಯಾಳದ ದೇಶಪಾಂಡೆ ಅವರಿಗಂತೂ ಇದು ಒಂದು ಸವಾಲಿನ ಕೆಲಸ. ತಮ್ಮ ಕ್ಷೇತ್ರದಲ್ಲಿ ಲೀಡ್ ಕೊಡುವುದರ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತವನ್ನು ಕಾಂಗ್ರೆಸ್ ಅತ್ತ ತರಬೇಕಾದಂಥ ಒಂದು ದೊಡ್ಡ ರಿಸ್ಕು ಮತ್ತು ಟಾಸ್ಕು. ನೀವೇನು ಹೇಳ್ತಿರೋ ಅವೆಲ್ಲವೂ ದೇಶಪಾಂಡೆ ಮತ್ತು ಉಳಿದ ಎಲ್ಲ 5 ಶಾಸಕರ ಪಾಲಿಗಿತ್ತು. ಚುನಾವಣಾ ಫಲಿತಾಂಶ ಬಂತು. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಪಕ್ಷದ ಒಳಗೆ ಕಂಡುಬಂದ ವಿರೋಧದ ನಡೆಯೂ ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಚಾರವನ್ನು ಮಾಡುತ್ತಾ ಬಿಜೆಪಿಗೆ ಹೆಚ್ಚಿನ ಮತ ಬರುವಂಥ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ಅನೇಕ ನಾಯಕರುಗಳು, ಜೆ ಡಿ ಎಸ್ನ ನಾಯಕರು ಸಹ, ಬಿ ಜೆ ಪಿಯ ನಾಯಕರು ಸಹ, ಉದಾಹರಣೆ ಕಾರವಾರದಲ್ಲಿ ರೂಪಾಲಿ ನಾಯ್ಕ್ ಮಾಜಿ ಶಾಸಕಿಗೆ ತುಂಬ ತಳ ಸ್ಪರ್ಶಿಯಾಗಿ ಕೆಲಸ ಮಾಡುವ ಮೂಲಕ ಬಿ ಜೆ ಪಿಗೆ ಹೆಚ್ಚಿನ ಮತ ತರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಕುಮಟಾದಲ್ಲಿ ದಿನಕರ್ ಶೆಟ್ಟಿ ಮಾಜಿ ಶಾಸಕರು, ಭಟ್ಕಳದಲ್ಲಿ ಸುನೀಲ್ ನಾಯ್ಕ್, ಕುಮಟಾದಲ್ಲಿ ಜೆ ಡಿ ಎಸ್ನ ಸುನೀಲ್ ಸೋನಿ, ಹೀಗೆ ಹಳಿಯಾಳದಲ್ಲಿ ಸುನೀಲ್ ಹೆಗಡೆ, ಘೋಟ್ನೇಕರ್ ಬೆಂಬಲಿಗರು, ಹೀಗೆ ನೋಡ್ತಾ ಹೋದರೆ ಬಿ ಜೆ ಪಿಯ ತುಂಬ ನಾಯಕರುಗಳು ಸಹ ಕಾಗೇರಿ ಗೆಲುವಿಗೆ ಪ್ರಯತ್ನವನ್ನು ನಡೆಸಿದರು. ಬಟ್ ಕಾಗೇರಿಯವರು ಗೆಲ್ತಾರೆ, ಆದರೆ ಅವರ ಅಂತರ ಎಷ್ಟು ಎನ್ನುವಂಥ ಪ್ರಶ್ನೆ ಇತ್ತು. ಚುನಾವಣೆ ಮುಗಿದು ಒಂದೆರಡು ದಿನಗಳ ಕಾಲ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ಸಹ ನಡೆದವು. ಕಾಗೇರಿಯವರು ಹೆಚ್ಚೆಂದರೆ 100,000 ಗೆಲ್ತಾರೆ, ಕಾಗೇರಿಯವರು ಹೆಚ್ಚೆಂದರೆ 70,000 ಗೆಲ್ತಾರೆ, 80,000 ಗೆಲ್ತಾರೆ ಎನ್ನುವಂಥ ಸಾಕಷ್ಟು ಚರ್ಚೆಗಳು ನಡೆದವು. ಆದರೆ ಚುನಾವಣಾ ಫಲಿತಾಂಶ ಬಂದಾಗ ಸ್ವತಃ ಬಿ ಜೆ ಪಿಗೆ ಅಚ್ಚರಿ ಕಾದಿತ್ತು. ಯಾಕೆ ಗೊತ್ತಾ, ಕಾಗೇರಿ ಹತ್ತಿರ ಹತ್ತಿರ ಅನಂತಕುಮಾರ್ ಹೆಗಡೆ ಅವರು ಕಳೆದ ಬಾರಿ ಪಡೆದ ಮತದಷ್ಟೇ ಮತಗಳನ್ನು ಪಡೆದಿದ್ದರು. ಒಂದು 48 ಮತಗಳು ಕಡಿಮೆ, ಅಂದರೆ 782,495 ಮತಗಳನ್ನು ಕಾಗೇರಿ ಪಡೆದರು. ಇದೊಂದು ಸಾರ್ವಕಾಲಿಕ ದಾಖಲೆ ಆಯಿತು ಕಾಗೇರಿ ಪಾಲಿಗೆ. ಅಷ್ಟೇ ಅಲ್ಲ, 337,000 ಮತಗಳ ಅಂತರದಿಂದ ಗೆಲುವನ್ನು ಅವರು ಸಾಧಿಸ್ತಾರೆ. ಇಷ್ಟೇ ಆದರೆ ಪರವಾಗಿರಲಿಲ್ಲ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ವಿಧಾನಸಭಾ ಕ್ಷೇತ್ರಗಳು ಬರ್ತವೋ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಲೀಡ್ ಪಡೆದಿತ್ತು. ಕಾರವಾರ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂದರೆ 60,000 ಹೆಚ್ಚು ಲೀಡನ್ನು ಬಿ ಜೆ ಪಿ ಪಡೆದರೆ, ಅಂಜಲಿ ನಿಂಬಾಳ್ಕರ್ ಅವರ ತವರು ಕ್ಷೇತ್ರ ಖಾನಾಪುರದಲ್ಲಿ 59,830 ಲೀಡ್, ಹಾಗೆ ಕಿತ್ತೂರು, ಹರಿಯಾಳ, ಕುಮಟಾ, ಭಟ್ಕಳ, ಶಿರ್ಸಿ, ಯಲ್ಲಾಪುರ್ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಬಿ ಜೆ ಪಿಗೆ ಲೀಡ್ ಬಂದಿದೆ. ಅಂಚೆ ಮತಗಳಲ್ಲೂ ಸಹ ಕಾಗೇರಿ ಅತಿ ಹೆಚ್ಚಿನ ಮತಗಳನ್ನು ಪಡೆದು ಜೈಭೇರಿ ಬಾರಿಸಿದ್ದಾರೆ. ಈ ಬೆಳವಣಿಗೆ ಬಿ ಜೆ ಪಿಯಲ್ಲಿಯೂ ಅಚ್ಚರಿಗೆ ಕಾರಣ ಆಗಿದೆ. ಬಿ ಜೆ ಪಿಯಲ್ಲಿ ಏನು ಕಾಗೇರಿ ವಿರೋಧಿಗಳು ಅಂತ ಯಾರು ಇದ್ದರು, ಕಾಗೇರಿಯವರ ಕಾಲು ಎಳಿತಾ ಇದ್ದರು, ಕಾಗೇರಿಯವರು ಬಹಿರಂಗವಾಗಿ ಬೆಂಬಲಿಸ್ತಾ ಒಳಗೆ ಅವರ ಕಾಲನ್ನು ಎಳೆಯುವಂಥ ಪ್ರಯತ್ನ ಮಾಡಿದರು, ಅವರೆಲ್ಲರ ಪುಂಗಿ ಈಗ ಬಂದಾಗಿದೆ. ಕಾಗೇರಿ ಪ್ರಬಲ ನಾಯಕರಾಗಿ ಮೂಡಿ ಬರ್ತಾ ಇದ್ದಾರೆ. ಬಿ ಜೆ ಪಿಯಲ್ಲಿ ಅನಂತಕುಮಾರ್ ನಂತರ ಯಾರು ಈ ಕ್ಷೇತ್ರವನ್ನು ಪ್ರತಿನಿಧಿಸುವುದು ಯಾರು ಎನ್ನುವಂಥ ಪ್ರಶ್ನೆಗೆ ಕಾಗೇರಿ ಈ ಪರಿ ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸುವ ಮೂಲಕ ಉತ್ತರ ಕೊಟ್ಟಿದ್ದಾರೆ. ನೋಡಿದ್ರಲ್ಲ, ಗೆದ್ದ ಖುಷಿಯನ್ನು ಅನುಭವಿಸಲಾಗದ ಪಕ್ಷದ ನಾಯಕರೂ ಇರ್ತಾರೆ ಅನ್ನೋದು ಗೊತ್ತಾಯ್ತಲ್ಲ. ಸೋತ ಪಕ್ಷದಲ್ಲೂ ಅಷ್ಟೇ, ಕೆಲವರು ಗೆದ್ದು ಖುಷಿ ಪಡ್ತಾರೆ, ಸೋಲಿನಲ್ಲೂ ಗೆಲುವು ಕಾಣುವ ಸೌಭಾಗ್ಯ ಅವರದ್ದು. ಕಾಂಗ್ರೆಸ್ನಲ್ಲಿ ಈ ಬಾರಿ ಸ್ವತಃ ದೇಶಪಾಂಡೆ ಅವರು ಹೇಳ್ತಾ ಇದ್ರು, ಈ ಬಾರಿ ಅಂಜಲಿ ನಿಂಬಾಳ್ಕರ್ ಶತಾಯಿ ಗತಾಯಿ ಗೆಲ್ತಾರೆ, ಅತಿ ಹೆಚ್ಚು ಅಂದರೆ 2-2.5 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲ್ತಾರೆ. ಕಾಂಗ್ರೆಸ್ನ ಗ್ಯಾರಂಟಿಗಳು ಮತ್ತು ಅನಂತಕುಮಾರ್ ಹೆಗಡೆಯವರ ನಿಷ್ಕ್ರಿಯತೆ, ಅನಂತಕುಮಾರ್ ಹೆಗಡೆಯವರು ಕೆಲಸ ಮಾಡಿಲ್ಲ, ಅನಂತಕುಮಾರ್ ಹೆಗಡೆಯವರು ಸಂವಿಧಾನ ಬದಲಾವಣೆ ಬಗ್ಗೆ ಮಾತಾಡಿದ್ದಾರೆ, ಅನಂತಕುಮಾರ್ ಹೆಗಡೆಯವರ ಮತ್ತು ಮತದಾರರ ಮಧ್ಯದ ಸಂಪರ್ಕದ ಕೊರತೆ ಇದೆ, ಇವೆಲ್ಲವುಗಳಿಂದ ಮತದಾರರು ತೀವ್ರ ಅಸಮಾಧಾನಗೊಂಡಿದ್ದು ಅವರೆಲ್ಲರ ಮತಗಳು ಬಿಜೆಪಿಯಿಂದ ಕಾಂಗ್ರೆಸ್ಸಿಗೆ ಬರುತ್ತೆ, ಈ ಕಾರಣಕ್ಕಾಗಿ 2.5 ಲಕ್ಷ ಮತಗಳ ಅಂತರದಿಂದ ಅಂಜಲಿ ನಿಂಬಾಳ್ಕರ್ ಗೆಲ್ತಾರೆ ಎನ್ನುವಂಥದ್ದನ್ನು ಸ್ವತಃ ಆರ್ ವಿ ದೇಶಪಾಂಡೆ ಹೋದಲ್ಲಿ ಹೇಳ್ತಾ ಇದ್ರು. ಆದರೆ ಚುನಾವಣಾ
ಫಲಿತಾಂಶ ಬಂದಾಗ ಸ್ವತಃ ದೇಶಪಾಂಡೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಇಷ್ಟೊಂದು ಅಂತರದ ಗೆಲುವು ಬಂದಿದ್ದು ನನಗೆ ಆಶ್ಚರ್ಯ ಆಗ್ತಾ ಇದೆ, ನಮ್ಮ ಗ್ಯಾರಂಟಿಗಳು ವರ್ಕೌಟ್ ಆಗಿಲ್ವೋ ಅಥವಾ ನಾವೆಲ್ಲಿ ಸೋತ್ವಿ ಎನ್ನುವಂಥದ್ದು, ಈ ಬಗ್ಗೆ ನಾವು ಆತ್ಮವಿಮರ್ಶೆ ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ದೇಶಪಾಂಡೆ ಹೇಳ್ತಾ ಇದ್ದಾರೆ. ಕಾರವಾರ ಕ್ಷೇತ್ರದಲ್ಲಿ ಸತೀಶ್ ಸೈಲ್ ಶಾಸಕರು, ಇಲ್ಲೂ ಸಹ 60,000 ಲೀಡ್, ರೂಪಾಲಿ ಮಾಜಿ BJP ಶಾಸಕಿ ರೂಪಾಲಿ ಡೌನ್ ಟು ಅರ್ತ್ ಕೆಲಸ ಮಾಡಿದ ಪರಿಣಾಮವಾಗಿ 60,000 ಲೀಡ್ BJPಗೆ ಸಿಕ್ಕಿದೆ. ಇವೆಲ್ಲ ಹೋಗಲಿ, ಉಸ್ತುವಾರಿ ಮಂತ್ರಿ ಯಾರು ಮಂಕಾಳ ವೈದ್ಯ ಇದ್ದಾರೋ ಆ ಮಂಕಾಳ ವೈದ್ಯರ ಕ್ಷೇತ್ರದಲ್ಲೇ ಕಳೆದ ಬಾರಿ ಏನು BJPಗೆ ಸೋಲಾಗಿತ್ತು ಆ ಕ್ಷೇತ್ರದಲ್ಲೇ BJPಗೆ 30,000 ಅಧಿಕ ಲೀಡ್ ಸಿಕ್ಕಿದೆ. ಇದು ಕಾಂಗ್ರೆಸ್ನಲ್ಲಿ ಈಗ ಅಂತರ್ಕಲಕ್ಕೆ ಕಾರಣವಾಗಿದೆ. ಪ್ರಾರಂಭದಲ್ಲಿ ಅಂಜಲಿ ನಿಂಬಾಳ್ಕರ್ ಅವರನ್ನು ಈ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ ಅಂತ ಹೇಳುವ ಸಂದರ್ಭದಲ್ಲಿ ಕಾಂಗ್ರೆಸ್ನ ಒಂದು ವಲಯದಿಂದಲೇ ವಿರೋಧ ವ್ಯಕ್ತವಾಗಿತ್ತು. ಅವರು ನಮ್ಮ ಜಿಲ್ಲೆಯ ಹೊರಗಿನವರು, ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ವ್ಯಾಪ್ತಿಗೆ ಉತ್ತರ ಕನ್ನಡ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಾರಾದರೂ ವಾಸ್ತವಿಕವಾಗಿ ಉತ್ತರ ಕನ್ನಡ ಜಿಲ್ಲೆಯಿಂದ ಹೊರಗಿನವರು, ಅವರಿಗೆ ಟಿಕೆಟ್ ಕೊಡೋದು ಬೇಡ ಅನ್ನುವಂಥ ಒಂದು ಸದ್ದು ಕಾಂಗ್ರೆಸ್ ವಲಯದಲ್ಲೇ ಕೇಳಬಂದಿತ್ತು. ಆದರೆ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂಟ್ರೆಸ್ಟ್ ತೋರಿಸ್ತಿದ್ದರು. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಒತ್ತಾಯ ಒತ್ತಡ ಮತ್ತು ಅವರ ಆಶಯದ ಕಾರಣಕ್ಕಾಗಿ ಅಂಜಲಿ ನಿಂಬಾಳ್ಕರ್ ನೇರವಾಗಿ ಮೇಲಿಂದ ಟಿಕೆಟ್ ಪಡೆದು ಉತ್ತರ ಕನ್ನಡ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದರು. ಈಗ ಅವರಿಗೆ ಎಲ್ಲ ಕ್ಷೇತ್ರಗಳಲ್ಲಿ ಹಿನ್ನಡೆಯಾಗಿದೆ, ಎಲ್ಲ ಕ್ಷೇತ್ರಗಳಲ್ಲಿ ಸೋಲಾಗಿದೆ. ಇದಕ್ಕೆ ಕಾರಣ ಏನು? ಶಾಸಕರು ಸರಿಯಾಗಿ ಕೆಲಸ ಮಾಡಲಿಲ್ವಾ ಅಥವಾ ಕಾರ್ಯಕರ್ತರು ಸರಿಯಾಗಿ ಕೆಲಸ ಮಾಡಿಲ್ವಾ ಅಥವಾ ಗ್ಯಾರಂಟಿಯನ್ನು ಪಡೆದ ಮತದಾರರು ಕಾಂಗ್ರೆಸ್ಸಿಗೆ ಕೈ ಕೊಟ್ರ ಅಥವಾ ಅಂಜಲಿ ನಿಂಬಾಳ್ಕರ್ ಆಯ್ಕೆ ಆಗುವುದು ಕಾಂಗ್ರೆಸ್ನ ಈ ಶಾಸಕರಿಗೆ ಇಷ್ಟ ಇರಲಿಲ್ವಾ? ಯಾಕಂದರೆ ಎಲ್ಲಿ ಹೊರ ಜಿಲ್ಲೆಯ MP ನಮ್ಮ ಜಿಲ್ಲೆಗೆ ಬಂದು ಕುಂತರೆ ತಮ್ಮ ಹಿಡಿತ ಸಡ್ಲಾಗಬಹುದು ಎನ್ನುವಂಥ ಒಂದು ಭಯ ಇವರನ್ನು ಕಾಡ್ತಾ, ಈ ಬಗ್ಗೆ ತನಿಖೆ ಅಥವಾ ಚರ್ಚೆ ಮತ್ತು ಈ ಬಗ್ಗೆ ಕಾಂಗ್ರೆಸ್ ವಲಯದಲ್ಲಿ ಚಿಂತನೆ ಮಂಥನ ನಡೀಲಿಕ್ಕೆ ಒತ್ತಡಗಳು ಕೇಳಿ ಬರ್ತಾ ಇವೆ. ರಾಹುಲ್ ಗಾಂಧಿ ಈಗಾಗಲೇ ಸೋತ ಕ್ಷೇತ್ರಗಳಲ್ಲಿ ಈ ಸೋಲಿಗೆ ಕಾರಣ ಏನು ಅಂತ ವಿಮರ್ಶೆ ಮಾಡಿ ಸುದೀರ್ಘ ರಿಪೋರ್ಟನ್ನು ತನಗೆ ಕಳಿಸ್ಬೇಕನ್ನಂತ ಒಂದು ಫರ್ಮಾನು ಹೊಡೆಸಿ ಹೋಗಿದ್ದಾರೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಸಹ ಯಾರ್ಯಾರ ತಲೆಗೆ ತೂಗುಗತಿ ತೂಗುತ್ತದೆ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿಕ್ಕಿದೆ. ಅಲ್ಲಿವರೆಗೆ ಕಾದು ನೋಡೋಣ. ಧನ್ಯವಾದ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಒಂದರಲ್ಲೇ ಈ ರೀತಿಯ ಸ್ಥಿತಿ ಇಲ್ಲ. ರಾಜಕೀಯ ಅಂದಮೇಲೆ ಒಳಗೊಂದು ಹೊರಗೊಂದು ನಡೆಯೋದು ಈಗಂತೂ ಕಾಮನ್ ಆಗಿಬಿಟ್ಟಿದೆ. ಇಂಥ ಮತ್ತೊಂದು ಕ್ಷೇತ್ರದ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.